ಅಮ್ಮ ಎಂತ ಮಾಡ್ತಾ ಇದ್ದೀನಿ ನೀವು? ಬಿಡಿ. ಏನ್ ಬಿಡಿ, ನಿನ್ ಕಾಲೆಲ್ಲ ಎಷ್ಟು ಗಾಯ ಆಗಿದೆ. ದೇವಸ್ಥಾನಕ್ಕೆ ಬರಿಗಾಲಲ್ಲಿ ನಡ್ಕೊಂಡು ಹೋದಲ್ಲ, ಅದಕ್ಕೆ. ರಾಜಿ, ನೀನ್ ನನ್ನನ್ನು ಅಮ್ಮ ಅಂತ ಕರೀತಿಯಲ್ಲ, ಅಮ್ಮ ಮಗಳ ಸೇವೆ ಮಾಡಿದ್ರೆ ಏನ್ ತಪ್ಪು? ನಿನ್ ಪುಣ್ಯದಲ್ಲಿ ನನಗೂ ಸ್ವಲ್ಪ ಸಿಗ್ಲಿ. ಅಮ್ಮ, ನಾನು ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡು ಅಂತ ಆ ತಾಯಿ ಹತ್ರ ಬೇಡ್ಕೊಂಡಿದ್ದಿ, ಅವಳು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ. ರಾಜಿ, ಇವತ್ತು ನೀನು ಯಾವ ಕೆಲಸನೂ ಮಾಡೋ ಹಾಗಿಲ್ಲ, ರೆಸ್ಟ್ ತಗೋಬೇಕು. ರಾಜಿ ಗಂಡ ಆಗೋನು ಅದೆಷ್ಟು ಅದೃಷ್ಟವಂತ. ಅವಳು ವ್ರತನ ಸಂಪೂರ್ಣವಾಗಿ ಮಾಡಿದಾಳೆ, ಅದಕ್ಕೆ ಇನ್ನು ಅವಳು ಭಾವಿ ಗಂಡನಿಗೆ ಯಾವುದೇ ಕಷ್ಟ ಬರೋಲ್ಲ. ಅಮ್ಮ, ಅಪ್ಪಾಯ ಭಯಿಂದ ಕೆಳಗೆ ನಿಮ್ಮನ್ನು ಕೇಳ್ತಾ ಇದ್ದ, ನಿಂಗೆ ಹೋಗಿ, ನಾ ಇದ್ರ ನೋಡ್ಕೋತಿ. ಸರಿ, ಇವಳು ಯಾವುದೇ ಕೆಲಸ ಮಾಡದೇ ಇರೋ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ, ನಾನು ಅಂತ ನಿಟ್ಟಿರ್ತೀನಿ. ನಜಮ್ಮ, ರೂಮಲ್ಲಿ ಅದೆಂತೆದೋ ಔಷಧಿ ಇಟ್ಕೊಂಡಿದೆಯಲ್ಲ, ಸ್ವಲ್ಪ ಹಚ್ಚೋಳ ಕಾಲ್ಗೆ. ಆಯ್ತಮ್ಮ. ಎಂತ ಆತು ಲಚ್ಚಜ್ಜಿ, ಎಂತಕ್ಕೆ ಹಿಂಗೆ ನಗಾಡ್ತಾ ಇದ್ದೆ? ಎಂತಕ್ಕೂ ಇಲ್ಲ, ಆ ದೇವಿ ಮುಂದೆ ಕರ್ಣ ನಿನ್ನ ಹಣೆ ಕುಂಕುಮ ಹಚ್ಚಿದ್ನಲ್ಲ, ಅದೆಂತ ಅರ್ಥ ಕೊಡ್ತಿದ್ದು ಹೇಳು. ಎಂತ ತೋರಿಸ್ತಾ ಇದ್ದೇಳು, ಗೊತ್ತಿದ್ದ ನಿಂಗೆ? ಎಂತ ತೋರಿಸ್ತಾನೂ ಇಲ್ಲ, ಅದೆಲ್ಲ ಆಕಸ್ಮಿಕ ಅಷ್ಟೇ. ಆಕಸ್ಮಿಕವೂ ಅಲ್ಲೇ, ಮಣ್ಣು ಅಲ್ಲೇ. ನಿನ್ನ ಕರ್ಣನ ಜೋಡಿಗೆ ಆ ದೇವಿ ಆಶೀರ್ವಾದ ಮಾಡ್ತಾ ಇದ್ಲು. ಎಂತ ಹೇಳ್ತಾ ಇದ್ದಿಲ್ಲ ಅಚ್ಚಜ್ಜಿ ನೀನು, ನನ್ನ ಗಂಡ ಅಪ್ಪವ ಅಲ್ಲಿ ಇದ್ದಿದ್ದ, ಅವನ ಮುಂದೆಯೇ ಇದೆಲ್ಲ ನಡೆದಿದ್ದು. ಅದಷ್ಟೇ ಅಲ್ಲಯ್ಯ, ಇನ್ನೇನು, ನನ್ನ ಮದ್ವೆ ಕೂಡ ಫಿಕ್ಸ್ ಆದಂಗೆಯ. ಪ್ರೇಮ್ ನಾಳೆ ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ಮನೆಗೆ ಬರ್ತಾ ಇದ್ದ, ಮದ್ವೆ ನಿಶ್ಚಿತಾರ್ಥ ಮಾಡಲೆ. ನೀನ್ ನೋಡಿದ್ರೆ ಇನ್ನು ನನ್ನ ಕರ್ಣನ ಜೋಡಿ ಬಗ್ಗೆಯೇ ಯೋಚಿಸ್ತಾ ಇದ್ದಿ. ಇಲ್ಲೇ ಲಚ್ಚಜ್ಜಿ, ಅದೆಲ್ಲ ಸಣ್ಣೋರಿಪ್ಪೋಕರೇನೆ ಮುಗ್ದು ಇದು. ನಾನು ಇದನ್ನೆಲ್ಲ ಮರಲೆ ಪ್ರಯತ್ನ ಪಡ್ತಾ ಇದ್ದಿ, ನೀನು ಕೂಡ ಇದ್ರ ಬಗ್ಗೆ ಇನ್ನು ಮುಂದೆ ಮಾತಾಡಲಾಗ. ಅವ್ನ ಮೊಬೈಲ್ ಯಾರ ಹತ್ರ ಇದೆ? ನಾ ಹತ್ರ ಇದೆ ಸರ್. ಸ್ವಲ್ಪ ಹುಷಾರಾಗಿ ಅಬ್ಸರ್ವ್ ಮಾಡ್ತಿರೋ, ಇನ್ನೇನು ಒಂದೆರಡು ದಿನದಲ್ಲಿ ಮದುವೆ ಡೇಟ್ ಫಿಕ್ಸ್ ಆಗಿಬಿಡುತ್ತೆ. ಆ ಮನಸ ಈಗ ಮೊದಲಿನಷ್ಟು ಸಾಚ ಇಲ್ಲ, ಆಗಾಗ ಸ್ಮಾರ್ಟಾಗಿ ಆಡ್ತಿರ್ತಾನೆ. ಹುಷಾರು. ಓಕೆ ಸರ್. ಈ ಚೆಕ್ ಮಾಡ್ಕೊಂಡು ಹೋಗಿದ್ದೇನೆ ಅಂದಮೇಲೆ ಇನ್ನು ನೆಕ್ಸ್ಟ್ ಬೆಳಗ್ಗೆ ಬರೋದು. ಬೆಳಗಾಗೋಷ್ಟರಲ್ಲಿ ಹೇಗಾದರೂ ಮಾಡಿದ್ರಿಂದ ಎಸ್ಕೇಪ್ ಆಗಿ ಕರ್ಣ ರಾಜನ್ ಮೀಟ್ ಮಾಡಬೇಕು, ಅವ್ರಿಗೆಲ್ಲ ಸತ್ಯನೂ ಹೇಳಬೇಕು. ನನ್ನ ಲೈಫಲ್ಲಿ ಏನಾಗಿದೆ, ಈ ಮದುವೆಗೆ ಬ್ಲ್ಯಾಕ್ ಮೇಲೆ ಹೇಗೆ ಮಾಡ್ತಿದ್ದಾರೆ ಅಂತ ಎಲ್ಲ ಹೇಳಬೇಕು.
ರಾಜೀಕರಣ ಕಾಣ್ತಾನೆ ಇಲ್ವಲ್ಲ? ಅಟ್ಲೀಸ್ಟ್ ರಾಜಿಗಾದರೂ ವಿಷಯ ಹೇಳಲೇಬೇಕು. ಅವ್ರ ಜೀವನ ಜೊತೆ ಈಗ ಆಟಾಡೋದು ಸರಿಯಲ್ಲ. ಅವ್ರ ಮದುವೆ ವಿಚಾರದಲ್ಲಿ ಏನು ನಡೀತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಲೇಬೇಕು. ಪಾಪ ಜೀವನ ಇಡೀ ತನ್ನ ಮದುವೆ ಬಗ್ಗೆ ಏನೇನೋ ಕನಸು ಕಟ್ಟಿರ್ತಾರೆ, ಅವ್ರಿಗೆ ಅನ್ಯಾಯ ಆಗಬಾರ್ದು. ಹೌದು, ಅವ್ರಿಗೆ ಅನ್ಯಾಯ ಆಗಬಾರ್ದು. ಅಯ್ಯೋ, ಇದೆಲ್ಲ ನನ್ನ ಭ್ರಮೆ ಇರಕ್ಕು. ಯಾಕೋ ಬಂದೆ? ಮದುವೆ ನಿಲ್ಸಪ್ಪ. ಬನ್ನಿ, ಮೊದಲು ಹೋಗಿ ನೋಡೋಣ. ಬನ್ನಿ ಬನ್ನಿ ಬನ್ನಿ. ನೀನು ಇಲ್ಲಿ ಇಷ್ಟೊತ್ತಲ್ಲಿ? ಇವರು ಯಾರು? ಕರ್ಣ ಅದ್ ನಾನು. ಕರ್ಣ ನಾನ್ ಗೊತ್ತಲ್ಲ, ಪ್ರೇಮಣ್ಣ. ಇವರು ನಮ್ಮವ್ರೆ. ರಾಜಿ ನೋಡ್ಬೇಕಂದ್ರು ಅದಕ್ಕೆ ಇಷ್ಟೊತ್ತಲ್ಲಿ ಬಂದ್ವಿ.